ಆದ್ಮೇಲೆ ನಮಸ್ಕಾರ. ಇವತ್ತು ಅಣೆಕಟ್ಟೆ ಪ್ರವೀಣಣ್ಣ ಅವ್ರ ತೋಟದಲ್ಲಿದ್ದೀನಿ. ಇವರು ಜಾಸ್ತಿ ಕಲ್ಟಿವೇಶನ್ಗೆ ಟಿಲ್ಲರ್ ಅನ್ನು ಉಪಯೋಗಿಸ್ತಾರೆ. ಸೊ ಈ ವಿಚಾರವನ್ನ ಯಾವ್ಯಾವ ರೀತಿ ಉಪಯೋಗಿಸ್ತಾರೆ ಆ ಒಂದು ವಿಚಾರಗಳನ್ನ ಇವರ ಒಂದು ಕೃಷಿ ಅನುಭವವನ್ನ ತಿಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಮಸ್ಕಾರ. ನಮಸ್ಕಾರ. ನೀವು ಎಷ್ಟು ವರ್ಷದಿಂದ ಟಿಲ್ಲರ್ ಯೂಸ್ ಮಾಡ್ತಾ ಇರೋದು? ನಾವು ಸುಮಾರು 7 ರಿಂದ 8 ವರ್ಷ ಆಯ್ತಲ್ಲೇ ತಗೊಂಡಿದ್ನ. 8 ವರ್ಷ ಯೂಸ್ ಮಾಡಕ್ ನಿಂತ್ಕೊಂಡು ಟಿಲ್ಲರ್ನೇ ಉಪಯೋಗಿಸ್ಬೇಕು ಅಂತ ಯಾಕೆ ಅನಿಸ್ತು? ಇತ್ತೀಚಿನ ದಿನಗಳಲ್ಲಿ ಟ್ರ್ಯಾಕ್ಟರ್ಗಳೆಲ್ಲ ಫೆಸಿಲಿಟಿ ಇದ್ದು ಫೆಸಿಲಿಟೀಸ್ ಇದ್ದು, ಬಟ್ ಏನಪ್ಪಾ ಅಂದ್ರೆ ಉಳುಮೆ ಮಾಡೋ ಇದಕ್ಕೆ ಆದಾಯ ಇದು ಜಾಸ್ತಿ, ಖರ್ಚು ಜಾಸ್ತಿ ಬರ್ತಾ ಇದೆ. ಅದ್ರ ಜೊತೆಗೆ ನಮ್ಗೇನಪ್ಪ, ನಮ್ ಇನ್ ಟೈಮಿಗೆ ನಮಗೆ ಸಿಗಲ್ಲ ಅವರು.